ಎಲ್ಲರಿಗೂ ನಮಸ್ಕಾರ ಪುಷ್ಪಾಸ್ ಕಿಚನ್ಗೆ ಸ್ವಾಗತ ಇವತ್ತಿನ ದಿವಸ ನಾನು ನಿಮಗೆ ಆಲು ಮತ್ತು ಶಿಮ್ಲಾ ಮಿರ್ಚಿದ ರೈಸ್ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಇದನ್ನ ನಾನು ನಿಮಗೆ ಹೋಟೆಲ್ ದೊಳಗೆ ಹೆಂಗ್ ಮಾಡ್ತಾರಲ್ಲ ಅದೇ ಟೈಪ್ ನಾನು ನಿಮಗೆ ಇವತ್ತಿನ ದಿವಸ ಸ್ಪೆಷಲ್ ಆಗಿ ಈ ರೈಸ್ ಬಾತ್ ಅನ್ನು ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಹಾಗಿದ್ರೆ ಇದಕ್ಕೆ ಏನೇನು ಸಾಮಾನು ಬೇಕಾಗ್ತವ ಅಂತ ಹೇಳಿ ನೋಡೋಣ ಇಲ್ಲಿ ನಾನು ಎರಡು ಆಲೂಗಡ್ಡೆಯನ್ನ ಸಣ್ಣದ ಕಟ್ ಮಾಡ್ಕೊಂಡು ನೀರೊಳಗೆ ಒಂದ ಸ್ವಲ್ಪ ಉಪ್ಪು ಹಾಕಿ ನಾನು ಇಟ್ಕೊಂಡಿನಿ ಇಲ್ಲ ಅಂತಂದ್ರೆ ಅದು ಆಲೂಗಡ್ಡೆ ಕಪ್ಪ ಆಗೋ ಚಾನ್ಸಸ್ ಇರ್ತಾವು ಅದಕ್ಕೋಸ್ಕರ ಆಮೇಲೆ ನಾನು ಇಲ್ಲಿ ಎರಡು ಶಿಮ್ಲಾ ಮಿರ್ಚಿಗಳನ್ನು ತಗೊಂಡಿನಿ ಅವನು ಕೂಡ ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡಿ ಇಟ್ಕೋಬಹುದು ಆಮೇಲೆ ಎರಡು ಟೊಮ್ಯಾಟೋನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ ಒಂದು ದೊಡ್ಡದು ಈರುಳ್ಳಿನ ನಾನು ಸ್ವಲ್ಪ ಉದ್ದ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿನಿ ಒಂದು ಅರ್ಧ ಬಟ್ಲಷ್ಟು ಹಸಿ ಕೊಬ್ಬರಿಯನ್ನ ಮಿಕ್ಸರ್ ಹಾಕೊಂಡು ಇಟ್ಕೊಂಡಿನಿ ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಒಂದು ಸ್ವಲ್ಪ ಕರಿಬೇವು ಆಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ ಒಂದು ಅರ್ಧ ನಿಂಬೆಹಣ್ಣಿನ ರಸ ಆದ್ರೆ ಸಾಕು ಆಮೇಲೆ ರೈಸ್ ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತಗೊಂಡಿನಿ ಆಮೇಲೆ ಒಂದು 2 ರಿಂದ 3 ಟೀ ಸ್ಪೂನ್ ಅಷ್ಟು ಮೊಸರು ತಗೊಂಡಿನಿ ಒಂದು ಸ್ವಲ್ಪ ಗೋಡಂಬಿ ಆಮೇಲೆ ಅರಿಶಿನ ಪುಡಿ ಇಲ್ಲಿ ನಾನು ಇದಕ್ಕೆ ಮಸಾಲೆ ಏನೇನು ಬೇಕಾಗ್ತವ ಅಂತ ಹೇಳಿ ತೋರಿಸ್ಕೊಂಡು ಬರ್ತೇನೆ ನೋಡಿ ನಾನು ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಮೆಣಸಿನಕಾಯಿ ತಗೊಂಡಿನಿ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ ತಗೊಂಡಿನಿ ಒಂದು ಟೀ ಸ್ಪೂನ್ ಅಷ್ಟು ಧನಿಯಾ ತಗೊಂಡಿನಿ ಒಂದು 7 ರಿಂದ 8 ಹಸಿ ಮೆಣಸಿನಕಾಯಿ ತಗೊಂಡಿನಿ ಒಂದು 10 ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿನಿ ಒಂದು ಗಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಿನಿ ಒಂದು ಇಂಚ್ ಅಷ್ಟು ಶುಂಠಿ ತಗೊಂಡಿನಿ ಒಂದು ಸ್ವಲ್ಪ ಒಂದು 4 ರಿಂದ 5 ಲವಂಗ ತಗೊಂಡಿನಿ ಆಮೇಲೆ ಒಂದೆರಡು ಚಕ್ಕಿ ತಗೊಂಡಿನಿ ಒಂದು ಏಲಕ್ಕಿ ತಗೊಂಡಿನಿ ಆಮೇಲೆ ಎರಡು ಮಸಾಲೆ ಎಲೆಗಳನ್ನು ತಗೊಂಡಿನಿ ಈಗ ನಾನು ಇದು ಮಸಾಲೆ ಹೆಂಗ್ ಮಾಡೋದು ಅಂತ ಹೇಳಿ ತೋರಿಸ್ಕೊಂಡು ಬರ್ತೀನಿ ಈಗ ನಾನು ರೈಸ್ ಗೆ ಮಸಾಲೆ ಮಾಡ್ಕೊತೀನಿ ನೋಡಿ ನಾನು ಇಲ್ಲೆಲ್ಲ ಮಸಾಲೆ ತಗೊಂಡಿದ್ದೆನಾಗ್ಲೇ ಈಗ ಮೆಣಸನ್ನ ಹಾಕೊಂಡಿನಿ ಜೀರಿಗೆ ಹಾಕೊಂಡಿನಿ ಆಮೇಲೆ ಹಸಿ ಮೆಣಸಿನಕಾಯಿ ಹಾಕೊಂಡಿನಿ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕೊಂಡಿನಿ ಚಕ್ಕೆ ಲವಂಗ ಏಲಕ್ಕಿ ಹಾಕೊಂಡಿನಿ ಆಮೇಲೆ ಬಾಕಿ ಮೆಣಸಿನಕಾಯಿ ಹಾಕೊಂಡಿನಿ ಆಮೇಲೆ ಹವಿಜ ಇದೆಲ್ಲಾನು ನಾನು ಪುರಿಯೋದಕ್ಕೆ ಹಾಕೊಂಡೆ ನೋಡ್ರಿ ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಒಂದು ಟೀ ಸ್ಪೂನ್ ಅಷ್ಟು ಆಯಿಲ್ ಅನ್ನು ಹಾಕೊಂಡು ಇದನ್ನ ಒಂದು 5 ನಿಮಿಷಗಳ ಕಾಲ ಕುದಿಸಬೇಕು ಇದು ಮಸಾಲೆ ಎಲ್ಲ ಚಲೋ ತಂಗ ಫ್ರೈ ಆಗಬೇಕು ಸ್ವಲ್ಪ ಮೀಡಿಯಂ ಫ್ಲೇಮ್ ಇಟ್ಕೊಂಡು ನೀವು ಇದನ್ನ ಗ್ಯಾಸ್ ಅನ್ನು ಕುದಿಸ್ಕೊಳ್ಳಿ ಸಾರಿ ಮೀಡಿಯಂ ಫ್ಲೇಮ್ ಗ್ಯಾಸ್ ಇಟ್ಟು ನೀವು ಮಸಾಲೆಯನ್ನು ಕುದಿಸ್ಕೊಳ್ಳಿ ಇದು ಮಸಾಲೆ ಎಲ್ಲ ಒಂದು 5 ನಿಮಿಷಗಳ ಕಾಲ ನಾನು ಕುದಿಸ್ಕೊಂಡಿನಿ ಇದು ಸ್ವಲ್ಪ ಎಣ್ಣೆ ಒಳಗೆ ಚಲೋ ತಂಗ ಕುದಿಸ್ಕೊಬೇಕು ನೀವು ಇದು ಮಸಾಲೆ ಆಗಿಲ್ಲ ಅಂದರೆ ಹಸಿ ಹಸಿ ವಾಸನೆ ಬರುತ್ತೆ ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಒಂದು 5 ನಿಮಿಷ ಆದರೆ ಇದನ್ನು ಸ್ವಲ್ಪ ಚಲೋ ತಂಗ ನೀವು ಕುದಿಬೇಕು ಈಗ ಇದು ನೋಡಿರಿ ಮಸಾಲೆ ಎಲ್ಲ ಚಲೋ ತಂಗ ಇಟ್ಕೊಂಡಿರ್ತೀನಿ ನಾನು ಈಗ ಇದನ್ನು ಮಿಕ್ಸಿಗೆ ಹಾಕೊಂಡು ಬರ್ತೇನೆ ಈಗ ನೋಡಿದ್ರೆ ನಾನು ಹುರಿದಿರುವಂಥ ಎಲ್ಲ ಮಸಾಲೆನು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ ಇದ್ರ ಜೊತೆಗೆ ನಾನು ಆಗಲೇ ಕೊಬ್ಬರಿ ತಗೊಂಡಿದ್ದೆಲ್ಲ ಹಸಿ ಕೊಬ್ಬರಿ ಆ ಕೊಬ್ಬರಿ ಕೂಡ ನಾನು ಇದ್ರ ಜೊತೆಗೆ ಹಾಕ್ಕೊತೀನಿ ನೋಡಿರಿ ಈಗ ನಾನು ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ ಇದಕ್ಕೊಂದು ಸ್ವಲ್ಪ ರುಬ್ಬೋದಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಮಾತ್ರ ಹಾಕ್ಕೊಂಡು ಈಗ ನೋಡ್ರಿ ನಾ ಇದನ್ನ ಮಿಕ್ಸಿ ಮಾಡ್ಕೊಂಡು ಬಂದೀನಿ ಈಗ ನಾನು ಅನ್ನಕ್ಕೆ ಒಗ್ಗರಣೆ ಹಾಕೊಂತೀನಿ ನೋಡ್ರಿ ಇಷ್ಟು ನುಣ್ಣಗಾಗಬೇಕಿದ್ದು ಈಗ ನೋಡ್ರಿ ನಾವು ಅಲ್ಲೇ ಮೇಲೆ ಕುಕ್ಕರ್ ಅನ್ನ ಇಟ್ಕೊಂಡೇನಿ ಯಾಕಂದ್ರೆ ನಾ ಡೈರೆಕ್ಟ್ ಆಗಿ ಇದ್ರೊಳಗನೆ ಎಲ್ಲ ಮಸಾಲೆ ಹಾಕೊಂಡು ಹುರ್ಕೊಂಡು ಇದ್ರೊಳಗನೆ ಅಕ್ಕಿನು ಕೂಡ ಹಾಕೊಂಡು ನಾನು ರೈಸ್ ಮಾಡ್ಕೊಂಡು ಬರ್ತೇನೆ ಈಗ ನಾನು ಇಲ್ಲಿ ಒಂದು 4 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ರಿ ಒಗ್ಗರಣೆಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ರಿ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಕೂಡ ನೀವು ಹಾಕೋಬಹುದು ಒಂದು ಟೀ ಸ್ಪೂನ್ ಅಷ್ಟು ನಾನು ಇಲ್ಲಿ ತುಪ್ಪ ಕೂಡ ಹಾಕೊಂಡಿನಿ ತುಪ್ಪ ಹಾಕೊಳ್ಳೋದ್ರಿಂದ ರೈಸ್ ಬಹಳ ರುಚಿಯಾಗಿರ್ತೈತಿ ಆಮೇಲೆ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ ಎಣ್ಣೆ ತುಪ್ಪ ಹಾಕೊಂಡಿನಲ್ಲ ನಾನು ಇದಕ್ಕೆ ಪಲಾವ್ ಎಲೆ ಹಾಕೊಳ್ತೇನೆ ಒಂದೆರಡು ಆಮೇಲೆ ಕಸ್ತೂರಿ ಮೆಂತಿ ಹಾಕೊತೀನಿ ನಾಗಲೇ ನಿಮ್ಗೆ ಕಸ್ತೂರಿ ಮೆಂತಿ ತೋರಿಸಿರಲಿಲ್ಲ ಕಸ್ತೂರಿ ಮೆಂತಿ ಕೂಡ ನಾನು ಒಂದು ಸ್ವಲ್ಪ ಹಾಕೊಂಡೆ ನೋಡ್ರಿ ಆಮೇಲೆ ಒಂದೆರಡು ಕಡ್ಡೆಯಷ್ಟು ಕರಿಬೇವನ್ನು ಹಾಕೊಂಡಿನಿ ಈಗ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಒಗ್ಗರಣೆಗೆ ಜೀರಿಗೆ ಹಾಕೊಳ್ತೀನಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆನ ಹಾಕೊಂಡಿನಿ ಈಗ ಇದೆಲ್ಲ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಆಗಿತ್ತು ಇದಾದಮೇಲೆ ನಾನೀಗ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಹಾಕೊಳ್ತೀನಿ ಈರುಳ್ಳಿನ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ಈರುಳ್ಳಿನ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈಗ ನೋಡ್ರಿ ಈರುಳ್ಳಿ ಎಲ್ಲ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಿತ್ತು ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ ಹಾಕೊತೀನಿ ಇದನ್ನು ಕೂಡ ಸ್ವಲ್ಪ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಬೇಕು
ಶಿಮ್ಲಾ ಮಿರ್ಚಿ ಒಂದಿದನ ಶಿಮ್ಲಾ ಮಿರ್ಚಿ ಹಾಕ್ತೀನಿ ಇದೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ಈಗ ನೋಡಿ ಇದೆಲ್ಲ ಸ್ವಲ್ಪ ಫ್ರೈ ಆಗಿತಿ ಇನ್ನ ಕಟ್ ಮಾಡ್ಕೊಂಡಿರುವಂತ ಟೊಮ್ಯಾಟೋ ಕೂಡ ಹಾಕೋತೀನಿ ಇದರೊಳಗೆ ಇದೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಸ್ವಲ್ಪ ಬೆಂದಂಗ ಆಗಬೇಕು ಇಲ್ಲಂದ್ರೆ ಇದು ಒಂದರ ಹಸಿ ಹಸಿ ಅನಿಸುತ್ತೆ ಅದಕ್ಕೋಸ್ಕರ ನಾನು ಇದೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಬರ್ತೀನಿ ಒಂದು 5 ನಿಮಿಷ ಆದ್ರೂ ಇದೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಬೇಯಬೇಕು ಸೇ ನೋಡಿ ಇದು ಒಂದು 5 ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡಿದೆ ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಟೀಸ್ಪೂನ್ ಅಷ್ಟು ಅರಿಶಿನ ಹಾಕೋತೀನಿ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಆಗ್ಲೇ ನಿಮಗೆ ಉಪ್ಪು ತೋರಿಸಲಿಲ್ಲ ಬಟ್ ಉಪ್ಪು ಅಂತೂ ಎಲ್ಲದಕ್ಕೂ ನಾವು ಯೂಸ್ ಮಾಡಲೇಬೇಕು ಆಮೇಲೆ ಮೊಸರು ಹಾಕೊಂಡಿನಿ ಆಮೇಲೆ ನಿಂಬೆಹಣ್ಣಿನ ರಸ 1 ಟೀಸ್ಪೂನ್ ಅಷ್ಟು ನಿಂಬೆಹಣ್ಣಿನ ರಸ ಆಮೇಲೆ ಕೊತ್ತಂಬರಿ ಆಮೇಲೆ ರುಬ್ಬಿರುವಂತ ಮಿಶ್ರಣ ಇತ್ತಲ್ಲ ಆ ರುಬ್ಬಿರುವಂತ ಮಿಶ್ರಣ ಕೂಡ ಲಾಸ್ಟ್ ಗೆ ಇದಕ್ಕೆ ಹಾಕೋಣ ನಾನಿಲ್ಲಿ ಒಂದು ಅರ್ಧ ಕೆಜಿ ಅಷ್ಟು ಅಕ್ಕಿನ ಮೊದಲಿಗೆ ತೊಳೆದುಕಾಸೆ ಒಂದು 10 ನಿಮಿಷ ನೆನೆ ಇಟ್ಕೊಂಡಿದ್ದೆ ಅಕ್ಕಿ ಕೂಡ ನಾನು ಇದರೊಳಗೆ ಹಾಕೋತೀನಿ ನೋಡಿ ನೀವು ಯಾವ ರೈಸ್ ಬೇಕಾದರೂ ತಗೋಬಹುದು ಬಾಸುಮತಿ ರೈಸ್ ಆದರೂ ತಗೋಬಹುದು ಅಥವಾ ರಾ ರೈಸ್ ಅದನ್ನು ನಾನಿಲ್ಲಿ ರಾ ರೈಸನ್ನು ಯೂಸ್ ಮಾಡ್ಕೊಂಡಿನಿ ನಿಮ್ಮ ಮನೆಯೊಳಗೆ ಯಾವ ರೈಸ್ ಐತಲ್ಲ ಆ ರೈಸನ್ನು ನೀವು ತಗೋಬಹುದು ಇದರೊಳಗೆ ಒಂದು ಸ್ವಲ್ಪ ಅಕ್ಕಿ ಫ್ರೈ ಆಗಬೇಕು ಒಂದು 2 ನಿಮಿಷ ಈಗ ನಾನು ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ ನೀವು ನಿಮ್ಮ ಅಕ್ಕಿಗೆ ಎಷ್ಟು ನೀರು ಹಾಕೋತಿರಲ್ಲ ಅಷ್ಟು ನೀರು ಹಾಕೊಂಡ್ರೆ ಸಾಕು ನಾನು ಇಲ್ಲಿ 2.5 ಕಪ್ ಅಕ್ಕಿ ತಗೊಂಡಿನಿ ಅದಕ್ಕೆ 5 ಕಪ್ ಅಷ್ಟು ನಾನು ನೀರು ಹಾಕ್ತೀನಿ ನೋಡ್ರಿ ನಾ ಕುಕ್ಕರ್ ಅನ್ನ 3 ವಿಷಲ್ ಕೂಗಿಸ್ಕೊಂಡು ಬಂದಿನಿ 3 ವಿಷಲ್ ಕೂಗಿದ್ರೆ ಸಾಕಿದ್ದು ರೈಸ್ ಆಗಿರ್ತೈತಿ ವಾವ್ ಘಮ್ ಅಂತ ವಾಸನೆ ಬರಕತ್ತೈತಿ ಮಸ್ತ್ ಆಗಿರ್ತೈತಿ ಯಾಕಂದ್ರೆ ಬಹಳಷ್ಟು ಮಸಾಲಾಗಳನ್ನ ಕೂಡಿಸಿ ಮಾಡಿನಲ್ಲ ಇದ್ರೊಳಗೆ ಬಹಳ ಟೇಸ್ಟಿ ಆಗಿರ್ತೈತಿ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡ್ತಕ್ಕಂತ ಈಗ ನೋಡ್ರಿ ನಾ ಇದನ್ನ ಒಂದು ಸ್ವಲ್ಪ ಮೇಲ್ಗಡೆ ಎಲ್ಲ ಮಸಾಲ ನಿಂತಿರುತ್ತಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಇತರ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ ಎಲ್ಲ ಮೇಲಕ್ಕೆ ಮಸಾಲೆ ಎಲ್ಲ ಮೇಲೆ ನಿಂತ್ಕೊಂಡಿರ್ತೈತಿ ನೋಡಿದ್ರಲ್ಲ ಆಲೂ ಮತ್ತು ಶಿಮ್ಲಾ ಮಿರ್ಚಿ ರೈಸ್ ಹೆಂಗೆ ಮಾಡೋದು ಅಂತೇಳಿ ಈ ಥರ ನೀವು ಪಕ್ಕ ಇದು ಹೋಟೆಲ್ ಸ್ಟೈಲ್ ಒಳಗೆ ಹೆಂಗೆ ಮಾಡೋದು ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಟ್ಟಿನಿ ಹೋಟೆಲ್ದೊಳಗೆಲ್ಲ ಇದೇ ಥರ ಮಾಡ್ತಾರೆ ಭಾಳ ಟೇಸ್ಟಿಯಾಗಿರ್ತೈತಿ ನೀವು ಕೂಡ ಇದನ್ನು ಮನೆಯೊಳಗೆ ಟ್ರೈ ಮಾಡಿ ಹೆಂಗಾಗೈತೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸ್ರಿ ಆಮೇಲೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ನನ್ನ ರೆಸಿಪಿನ ಶೇರ್ ಮಾಡಿಕೊಳ್ರಿ ಆಮೇಲೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಥ್ಯಾಂಕ್ ಯು